ಈ ಮನೇಲಿ ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ. ಎಷ್ಟೊತ್ತಿಗೆ ಬೇಕಾದ್ರೂ ಬರ್ಬೋದು, ಎಷ್ಟೊತ್ತು ಬೇಕಾದ್ರೂ ಮಲಗ್ಬೋದು. ಯಾಕೆ ಹೀಗಾಡ್ತಿದ್ಯಾ? ನೆನ್ನೆ ಏನೋ ಸ್ವಲ್ಪ ಡ್ಯಾನ್ಸ್ ಮಾಡಿ ಹಾಡು ಹೇಳೋದಕ್ಕೆ ಸುಸ್ತಾಯ್ತು, ಅದಕ್ಕೆ ವಿಶ್ರಾಂತಿ ತಗೋತಾ ಇದ್ದೆ. ವಿಶ್ರಾಂತಿ ಯಾವ್ದಾದ್ರೂ ಶಾಂತಿವನಕ್ಕೆ ಹೋಗಿ ವಿಶ್ರಾಂತಿ ತಗೋ. ಸೇವೆ ಮಾಡೋಕೆ ಆ ಮುದುಕಿರು ಬರ್ತಾರೆ. ಮುದುಕಿರು? ಯಾವ ಮುದುಕಿರೆ? ಏನು ಗೊತ್ತಿಲ್ಲ, ನಿನ್ನೆ ನೀನ್ ಮಾಡಿ ಸರಿನಾ? ನಾನೇನು ಮಾಡ್ದೆ? ಅಷ್ಟು ಜನರ ಮಧ್ಯೆ ಆ ಮುದುಕಿರು ಬಂದು ನಿನ್ ಮೂತಿಗೆ ಮುತ್ಕೊಟ್ರಲ್ಲ, ನಾಚಿಕೆ ಆಗ್ಲಿಲ್ಲ ನಿಂಗೆ? ಓಹೋ, ನನಗೆ ಈಗ ಅರ್ಥವಾಯ್ತು. ನಮ್ ಸುಜಾತ ಅಮ್ಮನವರು ಬೆಳ್ಬೆಳಗ್ಗೆ ಈ ಋತು ತಂಡವ ಯಾಕೆ ಆಡ್ತಿದ್ದಾರೆ ಅಂತ. ಇನ್ನು ಶುರು ಮಾಡಿಲ್ಲ, ಈಗ ಮಾಡ್ತೀನಿ. ನೀನು ಬೇಕಾದ್ರೆ ಕೇಳು, ಕೊಡ್ತೀನಿ. ಏನು? ಆಹಾ, ತುಂಟಿ. ಮನ್ಸಲ್ಲಿ ಬೆಟ್ಟದ ಶಾಸೆ ಇಟ್ಕೊಂಡಿದ್ರು, ಬೇಡ ಅಂತೀಯ? ಏಯ್, ನನಗ್ ಗೊತ್ತಿಲ್ವಾ ನೀನ್ ನನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ಯಾ ಅಂತ. ನಾನ್ ನಿನ್ ಮುಂದೆ ಇರೋಷ್ಟೊತ್ತು ನಿನ್ ಕಣ್ಗಳು ನನ್ನೇ ಬಾಸ್ತಿರುತ್ತೆ. ಸುಜಾತ, ನೀನೇ ನನ್ ಸರ್ವಸ್ವ. ಸುಜಾತ, ಏನೇ ಅದು ಸಾಕು ಸಾಕು ಅಂತಿದ್ಯಾ? ಏನಿಲ್ಲಪ್ಪ. ಕನ್ನಡದಲ್ಲಿ ಮಾತಾಡೆ. ಏನ್ ದೊಡ್ಡ ಲಂಡನ್ ಹುಟ್ಟು ಬೆಳೆದವಳು? ಓಹೋ, ಎಕ್ಸ್ಕ್ಯೂಸ್ ಮಿ ಅಂತೆ, ಸ್ಕ್ವೀಸ್ ಮಿ. ಏನೇ ಅದು? ಓಹ್, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ನಮ್ಮ ಸುಜಾತ ಅಂತ ತಿಳ್ಕೊಂಡು ಬೈದ್ಬಿಟ್ಟೆ. ಪರವಾಗಿಲ್ಲ ಬಿಡಿ. ಏನ್ರಿ ಹಾಡ್ ಮಾಡ್ತಾ ನಿಂತ್ಬಿಟ್ರಿ? ಯಾರು ನೀವು? ಏನಾಗ್ಬೇಕಾಗಿತ್ತು? ಕ್ಯಾಸೆಟ್ ಅಲ್ಲಿ ನೋಡಿದಕ್ಕಿಂತಲೂ ತುಂಬಾ ಚೆನ್ನಾಗಿ ಕಾಣ್ತೀರಾ. ಯು ಆರ್ ಟೂ ಹ್ಯಾಂಡ್ಸಮ್. ಯಾವ ಕ್ಯಾಸೆಟ್? ಯಾರು ನೀವು? ನಾನು ಸ್ಟಾರ್ ಆರ್ಕೆಸ್ಟ್ರಾ ಓನರ್ ಸಂಪತ್ ಇದಾರಲ್ಲ, ಅವ್ರ ತಂಗಿ. ಓಹೋ, ಸ್ಟಾರ್ ಆರ್ಕೆಸ್ಟ್ರಾನಾ? ಅದೇ ಕೊಟ್ಟಿದ್ರಲ್ಲ ಕೈನ, ಇನ್ನು 5 ನಿಮಿಷ ತಡ ಆಗಿದ್ರೆ ನನ್ನ ಕೈ ಕಾಲುಗಳು ಇರೋ ಜಾಗದಲ್ಲಿ ಇರ್ತಿರಲಿಲ್ಲ. ಐ ಆಮ್ ಸಾರಿ, ಐ ಆಮ್ ರಿಯಲಿ ಸಾರಿ. ಅಣ್ಣ ಕೂಡ ತುಂಬಾ ಬೇಜಾರು ಮಾಡ್ಕೊಂಡ್ರು. ನೀವು ಸಮಯಕ್ಕೆ ಸರಿಯಾಗಿ ಹಾಡಿ ಆರ್ಕೆಸ್ಟ್ರಾ ಮಾನ ಓಡಿಸಿದ್ರಿಂತ ಅಣ್ಣ ತುಂಬಾ ಹೊಗಳಿದ್ರು. ನೀವು ಅಷ್ಟೊಂದು ಹೊಗಳ ಅವಶ್ಯಕತೆ ಇಲ್ಲ ಬಿಡಿ, ಹಾಡ್ಲೇಬೇಕಾದ ಪರಿಸ್ಥಿತಿ ಬಂತು, ಹಾಡ್ದೆ. ನೀವು ಹಾಡ್ ಹೇಳಿ ಡ್ಯಾನ್ಸ್ ಮಾಡಿದ ಕ್ಯಾಸೆಟ್ ನೋಡಿದೆ. ನಿಮ್ಮೊಳಗೆ ನಿಮಗೆ ಗೊತ್ತಿಲ್ದಿರೋ ಒಂದು ಅದ್ಭುತವಾದ ಕಲೆ ಇದೆ, ನೃತ್ಯ ಸಂಗೀತದ ಸಮ್ಮಿಲನ ಅದು. ಆ ಕಲೆ ಹೊರಗೆ ಬರೋದಕ್ಕೆ ಆ ವಿಘ್ನೇಶ್ವರನೇ ದಾರಿ ತೋರಿಸ್ತಾ ಅಂತ ಕಾಣುತ್ತೆ. ನೀವು ಮನಸ್ಸು ಮಾಡಿದ್ರೆ ಒಂದು ಪವಾಡನೆ ಮಾಡಬಹುದು. ಹಾ ನೋಡಿ, ಸಂಗೀತ ಸಂಗೀತ ಅವರೇ, ಪರಿಸ್ಥಿತಿ ಆಗಿತ್ತು, ಹಾಡ್ದೆ ಮುಗೀತು. ಮುಗಿಲಿಲ್ಲ, ಈಗ ಆರಂಭ ಆಗ್ತಿದೆ. ನಾನು ಹುಡುಕ್ತಾ ಇದ್ದ ಸರಿಯಾದ ವ್ಯಕ್ತಿ ಇವಾಗ ಸಿಕ್ಕಿದ್ದಾರೆ. ಏನಪ್ಪ ಇದು, ಹೊಸ ಗಂಡತ್ರ ಶುರು ಆಯ್ತು ಅಲ್ಲ, ಇವಾಗ ಏನ್ ಮಾಡ್ಬೇಕು? ಪ್ಲೀಸ್, ನನ್ನ ಜೊತೆ ಡಾನ್ಸ್ ಮಾಡ್ಬೇಕು. ನಾನು ಯಾಕೆ ಡಾನ್ಸ್ ಮಾಡ್ಬೇಕು? ನನ್ನ ಹಾಗೂ ನನ್ನ ಅಣ್ಣನ ಜೀವನದ ಒಂದೇ ಒಂದ್ ಕನಸು. ಆಕಾಶ್ ಆಡಿಯವರು ನಡೆಸ್ತಿರೋ ಮೇಡ್ ಫಾರ್ ಈಚ್ ಅದರ್ ಮ್ಯೂಸಿಕ್ ಅಂಡ್ ಡಾನ್ಸ್ ಕಾಂಪಿಟೇಷನ್ ಅಲ್ಲಿ ಒಂದೇ ಒಂದ್ಸಾರಿ ಗೆಲ್ಬೇಕು ಅಂತ, ಅದಕ್ಕೆ ಸರಿಯಾದ ಜೋಡಿ ಸಿಕ್ಕಿರ್ಲಿಲ್ಲ. ನಾನು ನಿಮ್ಗೆ ಸರಿಯಾದ ಜೋಡಿ ಅಂತನಾ? ನೋಡಿ ಸಂಗೀತ ಅವರೇ, ನನ್ನ ಜೀವನದ ದಾರಿನೇ ಬೇರೆ, ನಿಮ್ಗೆಲ್ಲ ತಪ್ಗ್ರಹಿಕೆ ಆಗಿದೆ, ದಯವಿಟ್ಟು ಬೇರೆ ಯಾರಾದ್ರೂ ನೋಡ್ಕೊಳ್ಳಿ. ನಿಮ್ಗೆ ಹೇಗೆ ಅರ್ಥ ಮಾಡಿ ಹೇಳ್ಬೇಕು ಅಂತಾನೆ ತಿಳಿತಾ ಇಲ್ಲ.